ಉಡುಪಿಯಿಂದ ಪಂಢರಪುರಕ್ಕೆ ಬಂದು ಇಟ್ಟಂಗಿಯ ಮೇಲೆ ನೆಲೆಸಿರ್ತಕ್ಕಂಥ ಪಾಂಡುರಂಗ ವಿಠಲ ರುಕ್ಮಿಣಿ ದೇವಿಗೆ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸುತ್ತಾ, ಅದರಂತೆ ಲಕ್ಷಾಣದ ಶ್ರೀ ಸಿದ್ಧಲಿಂಗ ಮಹಾರಾಜರಿಗೆ ನಮಸ್ಕರಿಸುತ್ತಾ, ಮೂಳುಕೋಣದ ಯಲ್ಲಾಲಿಂಗ ಮಹಾರಾಜರಿಗೂ ಕೂಡ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ, ಈ ವೇದಿಕೆ ಮೇಲೆ ಅಮೃತ ನುಡಿಗಳನ್ನು ಹೇಳಿರ್ತಕ್ಕಂಥ ಪರಮ ಪೂಜ್ಯ ಗುರುಗಳಿಗೂ ಕೋಟಿ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ, ಈ ಮಾತೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಪಾಂಡುರಂಗನ ಈ ಪಾದಯಾತ್ರೆ ಕಂಡು ತುಂಬ ಸಂತೋಷಪಟ್ಟಿದ್ದೇನೆ. ನಾನು ವಿಜಯಪುರ ಜಿಲ್ಲೆಯ ಜಡಚಣ ತಾಲೂಕಿನ ಗೋಡಿಯಾಳಕೊಡಲ ಜಿರಂಗಲಿ ಗ್ರಾಮದ ಒಬ್ಬ ಉದಯೋನ್ಮುಖ ರೈತ ಮತ್ತು ರೈತ ಕವಿಯಾಗಿ ಹಲವಾರು ವರ್ಷಗಳಲ್ಲಿ ನಾವು ಸುಕ್ಷೇತ್ರ ಪಂಢರಪುರಕ್ಕೆ ಪಾದಯಾತ್ರೆಯನ್ನು ಕೈಗೊಂಡಿದ್ದೇವೆ. ಆ ಸಂದರ್ಭದಲ್ಲಿ ನಮಗೆ ಆಗಿರತಕ್ಕಂತಹ ಒಂದು ಗುರು ಕೃಪೆ, ಸಂತೋಷ, ಆನಂದದಲ್ಲಿ ಪಾದಯಾತ್ರೆಯಲ್ಲಿ ಪರಮಾತ್ಮನನ್ನೇ ಕಂಡಿರ್ತಕ್ಕಂಥ ಒಂದು ಭಕ್ತಿ ಗ್ರಂಥ ನಾನು ಬರೀತಾ ಇದ್ದೇನೆ. ಅದಕ್ಕೆ ಈ ಪಾಂಡುರಂಗ ಕೃಪೆ ಆಶೀರ್ವಾದ ಎಲ್ಲ ಭಕ್ತರನ್ನು ಮಾರ್ಗದರ್ಶನ, ಬೆಂಬಲ ಮಾರ್ಗದರ್ಶನ ಇರಲಿ ಅಂತ ಕೇಳಿಕೊಳ್ಳುತ್ತಾ, ಪರಮ ಪೂಜ್ಯರು ನಮ್ಮ ಅನ್ನದಾತ ರೈತನ ಬಗ್ಗೆ ಏನು ಮಾತುಗಳನ್ನು ಆಡಿ ಕೊಂಡಾಡಿದ್ದಾರೆ, ಅದು ಮುಂಬರುವ ದಿನದಲ್ಲಿ ನಮ್ಮ ದೇಶದಲ್ಲಿ ಉದ್ದಗಲಕ್ಕೂ ಹಬ್ಬಲಿ ಪರಮ ಪೂಜ್ಯರ ಆಶೀರ್ವಾದ ಮಾರ್ಗದರ್ಶನ ರೈತರ ಮಕ್ಕಳ ಮೇಲೆ ಇರಲಿ ಅಂತ ಕೇಳಿಕೊಳ್ಳುತ್ತಾ, ಅನ್ನದಾತನ ಮೇಲೆ ಇರಲಿ ಎಲ್ಲರ ಪ್ರೀತಿ. ಅನ್ನ ಬೆಳೆಯದಿದ್ದರೆ ಉಣ್ಣಲು ಏನೈತಿ, ಹಗಲಿರುಳು ದುಡಿಯುವ ಹೇಗೆ ಸುಖೆಯಲ್ಲೈತಿ, ಕೂಲಿ ಕಾರ್ಮಿಕರ ಕಷ್ಟ ಕಣ್ಣಂತೆ ನಡೆದೈತಿ, ಬೆಳಕು ನೀಡಲು ಬೆಳಗುತ್ತದೆ. ಪಾಂಡುರಂಗ ವಿಠಲ ರುಕ್ಮಿಣಿ ದೇವಿ ಹಚ್ಚಿರ್ತಕ್ಕಂಥ ಈ ಪಾದಯಾತ್ರೆಯ ಜ್ಯೋತಿ ಬೆಳಕು ನೀಡಲು ಬೆಳಗುತ್ತದೆ. ಲಕ್ಷಾಣದ ಸಿದ್ಧಲಿಂಗೇಶ್ವರ, ಮೂಳುಕೋಣದ ಯಲ್ಲಾಲಿಂಗೇಶ್ವರ ಹಚ್ಚಿರ್ತಕ್ಕಂಥ ಧಾರ್ಮಿಕ ಜ್ಯೋತಿ. ಭಾರತ ದೇಶಕ್ಕೆ ಮತ್ತೆಂದು ಬರಬೇಡ ಕೋರೇನ, ಚೀನಾ ದೇಶ ನಿನ್ನ ಜನ್ಮಸ್ಥಾನ, ಭಾರತಕ್ಕೆ ಸಂಬಂಧ ಏನ, ಹಾಳ ಮಾಡಬೇಡ ಬಡವರ ಜೀವನ, ನಿನಗಿಲ್ಲ ಇಲ್ಲಿ ಸ್ಥಾನ, ಬೇಗ ಹೊರಡು ನೀನ ಕೋರೇನ, ಇಲ್ಲ ಬೇಡ ಮತ್ತೆಂದು ಬರಬೇಡ. ಇದು ಲಕ್ಷಾಣ ಸಿದ್ಧಲಿಂಗ ಮುಗುಳುಕೋಣ ಯಲ್ಲಾಲಿಂಗರ ಆಸ್ಥಾನ. ಓ ನನ್ನ ಕೋಗಿಲೆ ಆಡುವ ನಾಡ ಮೇಲೆ ಅನ್ಯಾಯ ನಡೆದಿದೆ ಅನ್ನದಾತನ ಮೇಲೆ, ಗರ್ಜನೆ ಮೊಳಗಲಿ ಭೂಮಿಯ ಮೇಲೆ, ಅನ್ನದಾತನೇ ಸಾರ್ವಭೌಮ ಎನ್ನ ಮೇಲೆ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ನನ್ನ ಮೇಲೆ. ಹಗಲಿರುಳು ದುಡಿವರು ರೈತರು, ಕುಳಿತು ಉಣ್ಣವರಾದವು ಬಹಳಷ್ಟು ಜನರು, ಕೃಷಿ ಕಾಯಕವೇ ಸಕಲರ ಜೀವನ ಉಸಿರು, ಕಾಯಕ ಯೋಗಿಗಳ ಕಷ್ಟ ಕೇಳುವರ್ಯಾರು, ತೆರೆಗಿಳಿದು ಬರಲಿ ಜೀವಂತ ದೇವರು, ಅಣ್ಣ ಬಸವಣ್ಣನಂತ ಆರ್ಥಿಕ ತಜ್ಞರು, ವೀರರಾಣಿ ಕಿತ್ತೂರು ಚೆನ್ನಮ್ಮ ದೇವಿಯಂತ ಹೋರಾಟಗಾರರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂತ ಸೂರರು. ನಮ್ಮ ಯೋಧರು ಎಂತ ಧನ್ಯರು, ಯುದ್ಧ ಮಾಡಿ ಗೆದ್ದು ಬಂದು ಜಗವ ಮೆರೆದರು, ಪ್ರಾಣವ ಪಣಕ್ಕಿಟ್ಟು ವಿಜಯ ತಂದರು. ನಮ್ಮ ಸೈನಿಕರು ಎಂತ ಶೂರರು, ಯುದ್ಧ ಮಾಡಿ ಗೆದ್ದು ಬಂದು ಜಗವ ಮೆರೆದರು. ಜಗತ್ತದೊಳಗ ಭಾರತ ದೇಶ ಬಹಳ ಸುಂದರು, ನದಿವನಗಳ ಜೊಗಸಿರಿಗಳ ಮುಕ್ತಿ ಮಂದಿರು. ನಮ್ಮ ರೈತರು ಎಂತ ಧನ್ಯರು, ಹಗಲಿರಲು ಚಳಿ ಬಿಸಿಲು ಎನ್ನದೆ ದುಡಿವರು. ಬೋಲ ಭಾರತ ಮಾತಾಕ್ಕೆ, ಲಕ್ಷಾಣ ಸಿದ್ಧಲಿಂಗೇಶ್ವರ ಮಹಾರಾಜರಿಗೆ, ಮೂಳುಕೋಣ ಯಲ್ಲಾಲಿಂಗ ಮಹಾರಾಜರಿಗೆ, ಪಾಂಡುರಂಗ ವಿಠಲ ರುಕ್ಮಿಣಿ ಮಹಾರಾಜರಿಗೆ, ಪಾದಯಾತ್ರಿಗಳ ಮಹಾರಾಜರಿಗೆ. ಸಂಗೀತ ಸೇವೆಯನ್ನು ಸಲ್ಲಿಸಿದವರಿಗೆ ಧನ್ಯವಾದಗಳು.